ಚಿತ್ರಮಣ್ಣ ಬಿ ಚಿತ್ರಮಣ್ಣನವರ ಜೀವನ ಮುಗಿಸಿಕೊಡು ಕರೀತಾರೆ. ಇವಾಗ ಕಾರ್ಯಕ್ರಮದ ಗೌರವ ಸನ್ಮಾನ. ಇಂದಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆರಂಭಿಸಿರುವಂತಹ ಪರಮ ಪೂಜ್ಯರಾದ ಗುರು ಮಹಾಂತ ಸ್ವಾಮಿ, ಆ ವಿಚಾರಗಳನ್ನು ಆಚಾರದಲ್ಲಿ ಸರ್ವದಲ್ಲಿದೆ ಅಂತಕ್ಕಂತ ಒಂದು ಶರಣರ ಅನುಭಾವ ಸಾಹಿತ್ಯದ ಸಾರವನ್ನು ಅರಗಿಸಿಕೊಂಡು ಬಾಳಿದವರು ಬಾಳುತ್ತಿರುವವರು ಯಾರಂದ್ರೆ ಬಿ ಸಿದ್ದರಾಮಣ್ಣನ ಅಪ್ಪನವರು. ಬ್ರೌನಿಂಗ್ ಎಂಬ ತತ್ವಜ್ಞಾನಿ ಹೇಳ್ತಾ ಇದ್ದಾನೆ, ಜೀವನವೆಂದರೆ ನಮ್ಮನ್ನ ನಾವು ಮತ್ತು ನಮಗೆ ದೊರೆಯುವವರನ್ನು ನಿರಂತರ ಪ್ರಕಾಶಮಯ ಮಾಡುವುದು ಮತ್ತು ಜ್ಯೋತಿಯಾಗಿ ಬಾಳಿ ಬೆಳಗಿಸುವುದು ಅಂತ. ಯಾರೇ ಅನುಭವ ಮಂಟಪಕ್ಕೆ ಬರಲಿ, ಈಗಾಗಲೇ ನಮ್ಮ ಲಿಂಗಲಪ್ಪನವರು ಹೇಳಿದಾಗೆ ನನ್ನ ಅನುಭವ ನಾವೇ ಸಣ್ಣಾಗಿದ್ದಾಗಲಿಂದ ನಾವು ನೋಡ್ತಾ ಇದ್ವಿ. ಅಲ್ಲಿ ಅನುಭವ ಮಂಟಪಕ್ಕೆ ಹೋಗಿದವರಿಗೆ ಹಿಡ್ಕೊಂಡು ಒಬ್ಬರು ಇರಲಿ ಇಬ್ಬರು ಇರಲಿ ಪೂರ್ಣ ಶರಣರ ಚರಿತ್ರೆಗಳನ್ನು ಅವರು ತಿಳಿಸಿ ಅವರಿಂದ ಒಂದು ವಚನ ಕೇಳಿಸ್ಕೊಂಡು ಅವ್ರಿಗೆ ಬರದೇ ಇದ್ರು ಹೇಳಿ ಅವರು ಅಲ್ಲಿಂದ ಕಳಿಸ್ತಾ ಇದ್ರು. ಅಂತ ಒಂದು ವ್ಯಕ್ತಿತ್ವ ಅಲ್ಲಿ ಅಪ್ಪನವರು. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಎಲ್ಲರೂ ಹೇಳಿದಾಗೆ ಅವರ ಕಂಚಿನ ಕಂಠದಿಂದ ಧ್ವಜಗೀತೆ ಏರುತ್ತಿದೆ ಹಾರುತ್ತಿದೆ ಮೆರೆಯುತ್ತಿದೆ. ಇಂಥ ಒಂದು ಗೀತೆ ಇವತ್ತು ನೋಡ್ರಿ, ಅಪ್ಪನ ಹೇಳಿದ್ರಲ್ಲ ಅವ್ರು ಎಲ್ಲ ಮುನ್ನಡೆಸ್ಕೊಂಡು ಹೋಗ್ಬೇಕಂತ. ಈಗಾಗಲೇ ಅವ್ರದ್ದು ಎಲ್ಲ ತತ್ವಗಳು ಎಲ್ಲರೂ ಮುನ್ನಡೆಸ್ಕೊಂಡು ಹೋಗ್ತಾ ಇದಾರೆ. ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ಮಗು ಬಂದ್ರಿ ನಮ್ಮ ಓರ್ದು ಇಲ್ಲಿ ಲಕ್ಷ್ಮೀಬಾಯಿಯ ಸಣ್ಣ ಮಗು 3 ವರ್ಷದ ಮಗು ಈ ಧ್ವಜಗಿಟ್ಟಿ ಇಲ್ಲಿ ಒಳ್ಳೆ ರೀತಿಯಿಂದ ಹಾಡ್ತಾ ಇದೆ ಅಂತ ಎಲ್ಲರಿಗೂ ಹಾಡುಗಳನ್ನು ಬರೆದು ಅವರು ಹಾಡುಗಳನ್ನು ಬರೆದಷ್ಟೇ ಅಲ್ಲ ಸಂಗೀತದ ಮೂಲಕ ಎಲ್ಲರಿಗೆ ಕಲಿಸಿದವ್ರು ಯಾರಂದ್ರೆ ನಮ್ಮ ಬಿ ಸಿದ್ದರಾಮಣ್ಣ ಅಪ್ಪನವರು. ಅಷ್ಟೇ ಅಲ್ಲ, ಎಲ್ಲಿ ನೋಡಿದ್ರಲ್ಲಿ ನೀವು ನೋಡ್ಬೇಕಾರ ಬಸವ ಕಲ್ಯಾಣದಲ್ಲಿ ಹೋದ್ಮೇಲೆ ನಾನು ತಂದ್ಕೊಂಡಿದ್ರು ಏನಂದ್ರೆ ಜಯಘೋಷ ಮಾಡ್ತಿದ್ರು, ಜಾತಿಯ ಭೂತ ಹೇಳಿ ಜೋರಾಗಿ ಅಪ್ಪನ ಖುಷಿ ಇರ್ತದ್ರಿ. ಹಾ, ಜಾತಿಯ ಭೂತ ನಾಶವಾಗಲಿ, ಲಿಂಗ ತತ್ವ ಜಗತಿ ಬೆಳಗಲಿ, ಮಾನವರೆಲ್ಲರೂ ಒಂದೇ ಎಂಬ ಅರಿವು ಕೂಡಲಿ. ನೋಡಿ, ನನ್ನ ಕೂಡ ಅವರು ಅಷ್ಟು ಘೋಷದಿಂದ ಅವ್ರು ಹೇಳ್ತಾ ಇದ್ದಾರೆ. ಇಂಥ ಒಂದು ಎಲ್ಲದರಲ್ಲೂ ಕೂಡ ಶಕ್ತಿ ಉತ್ಸಾಹ ಉಲ್ಲಾಸವನ್ನು ತುಂಬತಕ್ಕಂತ ಒಂದು ವ್ಯಕ್ತಿತ್ವ 100 ವರ್ಷ ಕೂಡ ಇನ್ನ ಜಯಕಾರ ಮಾಡ್ತಾರೆ, ಜಯವಾಗಲಿ ಜಯವಾಗಲಿ ಅಂತ ತಿಳ್ಕೊಂಡು. ಶರಣರಿಗೂ ದಿನಕ್ಕೆ ಬೇಕಾದಷ್ಟು ಜನ ಬರಲಿ, ಅವರೆಲ್ಲರಿಗೂ ಬಸವಣ್ಣನವರ ತತ್ವಗಳನ್ನ ಶರಣರ ಕಲ್ಯಾಣ ಕ್ರಾಂತಿಯನ್ನ ಶರಣರ ವಿಚಾರಗಳನ್ನು ಕುಂಡ್ರಿಸುವಂತ ತಾಸುಗಟ್ಟಲೆ ಕುಂಡ್ರಿಸ್ಕೊಂಡು ಬಸವಣ್ಣರ ವಿಚಾರಗಳನ್ನು ಹೇಳಿ ಕಳಿಸ್ತಿದ್ರು. ಇದು ದೊಡ್ಡ ಕೆಲಸ, ಇದು ಬಹಳ ಸಣ್ಣ ಕೆಲಸ ಅಲ್ಲ, ಬಹಳ ದೊಡ್ಡ ಕೆಲಸ. ಅವ್ರನ್ನ ಕುಂಡ್ರಿಸ್ಕೊಂಡು ಭಜನೆ ಮಾಡ್ತಿದ್ರು, ಬಸವಣ್ಣನವ್ರ ಬಗ್ಗೆ ಮಾತಾಡ ಆ ಮಕ್ಕಳಿಗೆ ಮಾತಾಡುವಂತೆ ಪ್ರೇರಣೆ ಕೊಡ್ತಿದ್ರು, ವಚನ ಸಾಹಿತ್ಯದ ಸಣ್ಣ ಸಣ್ಣ ಪುಸ್ತಕಗಳನ್ನು ಕೊಟ್ಟು ಕಳಿಸ್ತಿದ್ರು. ಇದು ಬಸವಣ್ಣವರನ್ನ ಪರಿಚಯಿಸುವಂತ ಸಣ್ಣ ಮಕ್ಕಳಿಗೆ ಬಂದಂತ ಪ್ರವಾಸಿಗಳಿಗೆ ಪರಿಚಯಿಸುವಂತ ಮಹಾಕಾರ್ಯ ನಡೆದಿತ್ತು. ಯಾಕಂದ್ರೆ ಬಸವಣ್ಣನವರ ಕ್ಷೇತ್ರ ಅಂದ್ರೆ ನೋಡಲು ಏನೂ ಇರ್ತಿದ್ದಿಲ್ಲ, ಅವರು ಕಟ್ಟಡವನ್ನು ಕಟ್ಟಿದವರಲ್ಲ, ಅವರು ಮನಸ್ಸುಗಳನ್ನು ಕಟ್ಟಿದವರು. ಮನಸ್ಸುಗಳನ್ನು ಕಟ್ಟಿದ್ದು ಕಣ್ಣಿಗೆ ಕಾಣುತ್ತಿದ್ದಿಲ್ಲ, ಅಂದ ಚಂದವಾದಂತ ಕಟ್ಟಡಗಳು ಜನರಿಗೆ ಕಾಣುತ್ತಲ್ಲ ಹೊರತಾಗಿ ಅದು ಬಸವ ಕಲ್ಯಾಣದ ಬಯಲಾಗಿತ್ತು. ಅಲ್ಲಿ ಏನು ಇದ್ದಿದ್ದೇ ಇಲ್ಲ, ಏನು ಇದ್ದಿದ್ದಿಲ್ಲ ಅಂದ್ರೆ ಎಲ್ಲವೂ ಇತ್ತು. ಬಸವಣ್ಣನವರ ತತ್ವದಲ್ಲಿ ಎಲ್ಲವೂ ಇತ್ತು ಅಂದ್ರೆ ಹೇಳಿಕೊಡೋರು ಇದ್ದಿದ್ದಿಲ್ಲ. ಅದಕ್ಕಾಗಿ ಸುಮಾರು 35-45 ವರ್ಷಗಳವರೆಗೆ ನಾವೆಲ್ಲ ಸ್ವಾಮಿಗಳು ಮಠ ಬಿಟ್ಟು ಬರಂಗಿಲ್ಲ, ಅಲ್ಲಿ ಮಠ ಇಲ್ಲ. ಅದಕ್ಕಾಗಿ ಮಠಸ್ಥರಿಗಿಂತಲೂ ದೊಡ್ಡ ಕಾರ್ಯವನ್ನು ಮಾಡಿದವರು ನಮ್ಮ ಪರಮ ಪೂಜ್ಯ ವಿ ಸಿದ್ದರಾಮಣ್ಣ ಶರಣರು. ಅದಕ್ಕಾಗಿ ಅಂತ ಮಹಾಶರಣರು ಈ ಕಲ್ಯಾಣ ನಾಡಿಗೆ ಸಲ್ಲಿಸಿದ ಸೇವೆ ಅತ್ಯಂತ ಅನುಪಮವಾದದ್ದು, ಸ್ಮರಣೀಯವಾದಂಥ ಸೇವೆ. ಮತ್ತು ಅದರ ಜೊತೆಗೆ ಶರಣರು ಜಂಗಮ ರೂಪವಾಗಿ ಚಲಿಸಿ ಮುಂಜಾನೆ ಸಂಜೆ ಮಠನೂ ಅನುಭವ ಮಠಕ್ಕೆ ಬಂದವರಿಗೆಲ್ಲ ಹೇಳ್ತಿದ್ರು, ಸಾಯಂಕಾಲಕ್ಕೆ ಒಂದು ಹಳ್ಳಿಗೆ ಹೋಗಿದ್ರು, ಅವರೇ ಬಾರಿಸೋದು, ಅವರೇ ಹಾಡೋದು, ಎಲ್ಲ ಜನರ ಕರ್ಕೊಂಡು. ಈಗ ಸಜ್ಜನ್ ಶೆಟ್ಟರು ಹೇಳಿದ್ರು, ಶರಣರಂತಲ ಜೊತೆಗೆ ನಾವು ಹಾಡ್ಕೊತಾನೆ ಹೋಗ್ತಿದ್ದೀವಿ ಅಂತ. ಅದಕ್ಕಾಗಿ ಎಲ್ಲರನ್ನು ಕರ್ಕೊಂಡು ರಾತ್ರಿ 11-12 ಗಂಟೆಗೆ ಬಸವ ಕಲ್ಯಾಣ ಬರ್ಬೇಕು, ರಾತ್ರಿನೂ ಕಾಯಕ ಮಾಡೋದೇನೆ. ಯಾಕಂದ್ರೆ ಬಸವಣ್ಣವರ ಸೇವಾ ಪ್ರತಿ ಪ್ರಾಣಿಯಲ್ಲಿ ಪರಮಾತ್ಮ ತುಂಬಿದ್ದಾರೆ, ಅವ ಕಡಿದ್ರೆ ಪರಮಾತ್ಮನಿಗೆ ಪಂಡಿಲ್ ಕಡಿದಂತೆ. ಇಂಥ ಪಾತ್ರಗಳು ಜಗತ್ತಿನಿಂದ ಇರೋದ್ರಿಂದಲೇ ಕರೋದಂತ ಮಹಾಭಾವಗಳು ಬರ್ತಾವೆ. ಕರೋರು ಏನ್ ಮಾಡ್ತೀವಿ, ತಿರುಪತಿ ಮಗು ಬೀಗ ಆಗಿತ್ತು, ಎಲ್ಲ ದುಡುಗಡೆ ದೇವರನ್ನ ತೋರಿಸಿಕೊಡ್ತಾವೆ, ಎಲೆ ಮಗುಗಳಿಗೂ ಬೀಗ ದೊಡ್ಡ ಕೆಲಸ ಮಾಡ್ತಾವೆ. ಪಾತ್ರಗಳು ಇರಬಾರ್ದಂತ, ನೀವು ದೇವರಲ್ಲ, ಕರುದ ದೇವರ ದೇವರಲ್ಲ, ಮಂದು ದೇವರ ದೇವರಲ್ಲ, ಬರ ದೇವರ ದೇವರಲ್ಲ, ಪಂಚ ಲೋಹದಲ್ಲ ಮಾಡಿದ ದೇವರ ದೇವರಲ್ಲ. ಕ್ಷೇತ್ರ ಬಂದ ರಾಮೇಶ್ವರ ಕಾಶಿ ಗೋಕರ್ಣ ಶ್ರೀಶೈಲ ಮುಕ್ತಾರ ಕೇದಾರ ಮುಕ್ತಾರ ಅಷ್ಟಾಕ್ಷ ತೀರ್ಥಗಳು ದೇವರ ದೇವರಲ್ಲ.
tanpa tanah itu ada tanah yang dia orang perwana pura tanah ini. Ini cara cara mah. Kita cara cara mah untuk mulai menjadi beli yang baru. Betul, baru pun kita buat kita tanah cara mah. Agar jadi rela. Itu orang pun cara mana. Baru pun kita buat kita cara mah. Kita cara mah jauh kita lagi nak perwana. Atau sebut yang nak sukan orang ini nak kan pula. Atau jadi rela pun nak kan. Allah memperbaiki lumbar mereka, mood mereka gitu. Allah memperbaiki mandu, pasal ini untuk kerja pertama. Orang. Ah, bicara dulu, acara dulu, terus dulu itu antara kita, untuk sharean ada, anu mama saya kita, sahur mana, hari ini si kondo, badal badi dulu, badal kilo dulu, yang antre, besi drama mana, apaan baru. Browning yang kita tatkutnya ni, kerja dulu, jiwanya antre, nama mana nau, matu nama ke, dori orangno. ನಿರಂತರ ಪ್ರಕಾಶಮಯ ಮಾಡುವುದು ಮತ್ತು ಜ್ಯೋತಿಯಾಗಿ ಬಾಳಿ ಬೆಳಗಿಸುವುದು ಅಂತ ಯಾರೇ ಅನುಭವ ಮಂಟಪಕ್ಕೆ ಬರಲಿ ಈಗಾಗಲೇ ನಮ್ಮ ಇಂಗಲಪ್ಪನವರು ಹೇಳಿದ ಹಾಗೆ ನನ್ನ ಅನುಭವ ನಾವೇ ಸಣ್ಣಾಗಿದ್ದಾಗಿನಿಂದ ನಾವು ನೋಡ್ತಾ ಇದ್ದೀವಿ ಅಲ್ಲಿ ಅನುಭವ ಮಂಟಪಕ್ಕೆ ಹೋಗಿದವರಿಗೆ ಹಿಡ್ಕೊಂಡು ಒಬ್ಬರಿರಲಿ ಇಬ್ಬರಿರಲಿ ಪೂರ್ಣ ಶರಣರ ಚರಿತ್ರೆಗಳನ್ನು ಅವರು ತಿಳಿಸಿ ಅವರಿಗೆ ಒಂದು ವಚನ ಹೇಳಿಸ್ಕೊಂಡು ಹೇಳ ಅವರಿಗೆ ಬರದೇ ಇದ್ರು ಹೇಳಿ ಅವರು ಅಲ್ಲಿಂದ ಕಳಿಸ್ತಾ ಇದ್ರು ಅಂತ ಒಂದು ವ್ಯಕ್ತಿತ್ವ ಅಲ್ಲಿ ಅಪ್ಪನವರು ತಮಗೆಲ್ಲ ಗೊತ್ತಿದೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ಅವರ ಕಂಚಿನ ಕಂಠದಿಂದ ಧ್ವಜಗೀತೆ ಏರುತ್ತಿದೆ ಹಾರುತ್ತಿದೆ ಶತಸಲ ಧ್ವಜವು ಮೆರೆಯುತ್ತಿದೆ ಇಂಥ ಒಂದು ಗೀತೆ ಇವತ್ತು ನೋಡ್ರಿ ಅಪ್ಪನ್ ಹೇಳಿದ್ರಲ್ಲ ಅವ್ರು ಎಲ್ಲ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಈಗಾಗಲೇ ಅವ್ರದ್ದು ಎಲ್ಲ ತತ್ವಗಳು ಎಲ್ಲರೂ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ಮಗು ಬಂದ್ರಿ ನಮ್ಮ ಓರ್ಡು ಇಲ್ಲಿ ಲಕ್ಷ್ಮೀಬಾಯಿ ಸಣ್ಣ ಮಗು 3 ವರ್ಷದ ಮಗು ಇದ್ದ ಧ್ವಜಗೆಟ್ಟೆ ಇಲ್ಲಿ ಒಳ್ಳೆ ರೀತಿಯಿಂದ ಹಾಡ್ತಾ ಇದೆ ಅಂತ ಎಲ್ಲರಿಗೂ ಹಾಡುಗಳನ್ನು ಬರೆದು ಅವರು ಹಾಡುಗಳನ್ನು ಬರೆದಷ್ಟೇ ಅಲ್ಲ ಸಂಗೀತದ ಮೂಲಕ ಎಲ್ಲರಿಗೂ ಕಲಿಸಿದವರು ಯಾರಂದ್ರೆ ನಮ್ಮ ಬಿ ಸಿದ್ದರಾಮಣ್ಣ ಅಪ್ಪನವರು ಅಷ್ಟೇ ಅಲ್ಲ ಎಲ್ಲಿ ನೋಡಿದ್ರಲ್ಲಿ ನೀವು ನೋಡ್ಬೇಕಾರ ಬಸವ ಕಲ್ಯಾಣದಲ್ಲಿ ಹೋದ್ಮೇಲೆ ನಾನು ಕರ್ಕೊಂಡಿದ್ರು ಏನಂದ್ರ ಜಯಘೋಷ ಮಾಡಿದ್ರು ಜಾತಿಯ ಭೂತ ಹೇಳಿ ಜೋರಾಗಿ ಅಪ್ಪನ ಖುಷಿ ಆಯ್ತದ್ರಿ ಹಾ ಜಾತಿಯ ಭೂತ ನಾಶವಾಗಲಿ ಲಿಂಗ ತತ್ವ ಜಗದಿ ಬೆಳಗಲಿ ಮಾನವರೆಲ್ಲ ಒಂದೇ ಎಂಬ ಅರಿವು ಕೂಡಲಿ ನೋಡಿ ನನ್ನ ಕೂಡ ಅವರು ಅಷ್ಟು ಘೋಷದಿಂದ ಅವ್ರು ಹೇಳ್ತಾ ಇದ್ದಾರೆ ಇಂಥ ಒಂದು ಎಲ್ಲದರಲ್ಲೂ ಕೂಡ ಶಕ್ತಿ ಉತ್ಸಾಹ ಉಲ್ಲಾಸವನ್ನು ತುಂಬತಕ್ಕಂತ ಒಂದು ವ್ಯಕ್ತಿತ್ವ 100 ವರ್ಷ ಆದ್ರೂ ಕೂಡ ಇನ್ನ ಜಯಕಾರ ಮಾಡ್ತಾರೆ ಜಯವಾಗಲಿ ಜಯವಾಗಲಿ ಅಂತ ತಿಳ್ಕೊಂಡು ಶರಣರಿಗೂ ದಿನಕ್ಕೆ ಬೇಕಾದಷ್ಟು ಜನ ಬರಲಿ ಅವರೆಲ್ಲರಿಗೂ ಬಸವಣ್ಣನವರ ತತ್ವಗಳನ್ನ ಶರಣರ ಕಲ್ಯಾಣ ಕ್ರಾಂತಿಯನ್ನ ಶರಣರ ವಿಚಾರಗಳನ್ನ ಕುಂಡ್ರಿಸುವಂತ ತಾಸುಗಟ್ಟಲೆ ಕುಂಡ್ರಿಸ್ಕೊಂಡು ಬಸವಣ್ಣರ ವಿಚಾರಗಳನ್ನ ಹೇಳಿ ಕಳಿಸ್ತಿದ್ರು ಇದು ದೊಡ್ಡ ಕೆಲಸ ಇದು ಬಹಳ ಸಣ್ಣ ಕೆಲಸ ಅಲ್ಲ ಬಹಳ ದೊಡ್ಡ ಕೆಲಸ ಅವ್ರನ್ನ ಕುಂಡ್ರಿಸ್ಕೊಂಡು ಭಜನೆ ಮಾಡ್ತಿದ್ರು ಬಸವಣ್ಣನವ್ರ ಬಗ್ಗೆ ಮಾತಾಡೋ ಆ ಮಕ್ಕಳಿಗೆ ಮಾತಾಡುವಂತ ಪ್ರೇರಣೆ ಕೊಡ್ತಿದ್ರು ವಚನ ಸಾಹಿತ್ಯದ ಸಣ್ಣ ಸಣ್ಣ ಪುಸ್ತಕಗಳನ್ನು ಕೊಟ್ಟು ಕಳಿಸ್ತಿದ್ರು ಇದು ಬಸವಣ್ಣವರನ್ನ ಪರಿಚಯಿಸುವಂತ ಸಣ್ಣ ಮಕ್ಕಳಿಗೆ ಬಂದಂತ ಪ್ರವಾಸಿಗಳಿಗೆ ಪರಿಚಯಿಸುವಂತ ಮಹಾಕಾರ್ಯ ನಡೆದಿತ್ತು ಯಾಕಂದ್ರೆ ಬಸವಣ್ಣನವರ ಕ್ಷೇತ್ರ ಅಂದ್ರೆ ನೋಡಲು ಏನೂ ಇರ್ತಿದ್ದಿಲ್ಲ ಅವರು ಕಟ್ಟಡವನ್ನು ಕಟ್ಟಿದವರಲ್ಲ ಅವರು ಮನಸ್ಸುಗಳನ್ನು ಕಟ್ಟಿದವರು ಮನಸ್ಸುಗಳನ್ನು ಕಟ್ಟಿದ್ದು ಕಣ್ಣಿಗೆ ಕಾಣುತ್ತಿದ್ದಿಲ್ಲ ಅಂದ ಚಂದವಾದಂತ ಕಟ್ಟಡಗಳು ಜನರಿಗೆ ಕಾಣ್ತಲ್ಲ ಹೊರತಾಗಿ ಅದು ಬಸವ ಕಲ್ಯಾಣದ ಬಯಲಾಗಿತ್ತು ಅಲ್ಲಿ ಏನು ಇದ್ದಿದ್ದೇ ಇಲ್ಲ ಏನು ಇದ್ದಿದ್ದಿಲ್ಲ ಅಂದ್ರೆ ಎಲ್ಲವೂ ಇತ್ತು ಬಸವಣ್ಣನವರ ತತ್ವದಲ್ಲಿ ಎಲ್ಲವೂ ಇತ್ತು ಅಂದ್ರೆ ಹೇಳಿಕೊಡೋರು ಇದ್ದಿದ್ದಿಲ್ಲ ಅದಕ್ಕಾಗಿ ಸುಮಾರು 35-45 ವರ್ಷಗಳವರೆಗೆ ನಾವೆಲ್ಲ ಸ್ವಾಮಿಗಳು ಮಠ ಬಿಟ್ಟು ಬರಂಗಿಲ್ಲ ಅಲ್ಲಿ ಮಠ ಇಲ್ಲ ಅದಕ್ಕಾಗಿ ಮಠಸ್ಥರಿಗಿಂತಲೂ ದೊಡ್ಡ ಕಾರ್ಯವನ್ನು ಮಾಡಿದವರು ನಮ್ಮ ಪರಮ ಪೂಜ್ಯ ವಿ ಸಿದ್ದರಾಮಣ್ಣ ಶರಣರು ಅದಕ್ಕಾಗಿ ಅಂತ ಮಹಾಶರಣರು ಈ ಕಲ್ಯಾಣ ನಾಡಿಗೆ ಸಲ್ಲಿಸಿದ ಸೇವೆ ಅತ್ಯಂತ ಅನುಪಮವಾದದ್ದು ಸ್ಮರಣೀಯವಾದಂಥ ಸೇವೆ
ಮತ್ತು ಅದರ ಜೊತೆಗೆ ಶರಣರು ಜಂಗಮ ರೂಪವಾಗಿ ಚಲಿಸಿ ಮತ್ತು ಮುಂಜಾನೆ ಸಂಜೆ ಮಠನೂ ಅನುಭವ ಮಠಕ್ಕೆ ಬಂದವರಿಗೆಲ್ಲ ಹೇಳ್ತಿದ್ರು, ಸಾಯಂಕಾಲಕ್ಕೆ ಬಂದು ಹಳ್ಳಿಗೆ ಹೋಗಿದ್ರು, ಅವರೇ ಬಾರಿಸೋದು, ಅವರೇ ಹಾಡೋದು, ಎಲ್ಲ ಜನರು ಕರ್ಕೊಂಡು ಈ ಸಜ್ಜನ್ ಶೆಟ್ಟರು ಹೇಳಿದ್ರು ಶರಣರ ಜೊತೆಗೆ ನಾವು ಹಾಡ್ಕೊತಾನೆ ಹೋಗಿದ್ದೀವಿ ರೀ ಅಂತ. ಅದಕ್ಕಾಗಿ ಎಲ್ಲರನ್ನೂ ಕರ್ಕೊಂಡು ರಾತ್ರಿ 11-12 ಗಂಟೆಗೆ ಬಸವ ಕಲ್ಯಾಣಕ್ಕೆ ಬರಬೇಕು. ರಾತ್ರಿನೂ ಕಾಯಕ ಮಾಡೋದೇನೆ, ಯಾಕಂದ್ರೆ ಬಸವಣ್ಣವರ ಸೇವಾ. ಪ್ರತಿ ಪ್ರಾಣಿಯಲ್ಲಿ ಪರಮಾತ್ಮ ತುಂಬಿದ್ದಾರೆ, ಅವ ಕಡಿದ್ರೆ ಪರಮಾತ್ಮನಿಗೆ ಪಂಡಿಲ್ ಕಡಿದಂಗೆ. ಇಂಥ ಪಾತ್ರಗಳು ಜಗತ್ತಿನಿಂದ ಇರೋದ್ರಿಂದಲೇ ಕರೋನದಂತ ಮಹಾರೋಗಗಳು ಬರ್ತಾವೆ. ಕರೋನ ಏನ್ ಮಾಡ್ತೀವಿ, ತಿರುಪತಿ ಮಗು ಬೀಗ ಆಗಿತ್ತು, ಎಲ್ಲ ಹುಡುಗಡೆ ದೇವರನ್ನು ತೋರಿಸಿಕೊಡ್ತಾವೆ, ಎಲ್ಲ ಹುಡುಗಳಿಗೂ ಬೀಗ ದೊಡ್ಡ ಕೆಲಸ ಮಾಡ್ತಾರೆ. ಪಾತ್ರಗಳು ಇರಬಾರ್ದಂತ ನೀವು ದೇವರಲ್ಲ, ಕಂದ ದೇವರ ದೇವರಲ್ಲ, ಮಂದು ದೇವರ ದೇವರಲ್ಲ, ಪರ ದೇವರ ದೇವರಲ್ಲ, ಪಂಚ ಲೋಹದಲ್ಲಿ ಮಾಡಿದ ದೇವರ ದೇವರಲ್ಲ. ಚೇತ ಬಂದ ರಾಮೇಶ್ವರ ಕಾಶಿ ಗೋಕರ್ಣ ಶ್ರೀಶೈಲ ಮುಂತಾರ ಕೇದಾರ ಮುಂತಾರ ಅಷ್ಟಾಕ್ಷರಿ ತೀರ್ಥಗಳಿರುವ ದೇವರ ದೇವರಲ್ಲ, ತನ್ನ ತಾನೆ ತಾನೇ ದೇವರೋಣ ಪ್ರಮಾಣ ಕೂಡ ಅಂತಂದ್ರೆ ಇದು ಶರಣ ಧರ್ಮ. ಇಂಥ ಧರ್ಮವಂತ ನಾವಾಗಲು ಮೂಢನಂಬಿಕೆಗೆ ಬಲಿಯಾಗಬಾರದು. ಮತ್ತೆ ಬರುಕುಟ್ಟಿ ಬರುವಂತಕ್ಕಂಥ ಧರ್ಮ ಆದರೆ ಹೇಳಿರಲ್ಲ, ಇದು ಗುಲಾಮ ಧರ್ಮ ಅಲ್ಲ, ಬರುಕುಟ್ಟಿ ಗುರುವಾದ ಧರ್ಮ. ಇಂಥ ಧರ್ಮದ ಜ್ಯೋತಿಗಳಾಗಿ ನಾವು ಬಾಳೋಣ ಅಂತ ಸುಮಂತಿಯನ್ನು ನಾನು ಈಗ ಅರ್ಥ ಅನ್ಕೋಣ. ಅವ್ರು ಹೇಳಿದ್ರೆ ಅನ್ಕೊಳ್ಳಕ್ಕ ನೀವು ಮಾತ್ರ ಪರಿಹರಿಸ್ಬೇಕಂತ ಒಂದು ಆಶ. ಗಂಗಾಂಬಿಕೆ ತಾಯಿ ಕರೆಸಿ ಕಲ್ಯಾಣದಲ್ಲಿ ಏನು ಎಂಥ ಕಾರ್ಯಕ್ರಮ ಮಾಡಿದ್ರು, ಯಾಕೆ ಮಾಡ್ತಾರೆ ಅಂದ್ರೆ ಒಳಗೆ ಬಸವಣ್ಣ ಬಂದ ಸಿದ್ದರಾಮಣ್ಣ ಅಂತ ಅಲ್ಲ, ಒಳಗೆ ಬಸವಣ್ಣನವರು ಅದರ ಅಂತಂದ್ರೆ ಆ ಮತವ ಗುರುವಿನ ತಕ್ಕಂತಾಗಿ ಇಷ್ಟೆಲ್ಲ ವೈಭವದಿಂದ ನಿಮ್ಮನ್ನು ಬರಕ್ ಮಾಡ್ಕೊಳ್ತೀರಿ ಮತ್ತೆ ಸನ್ಮಾನ ಮಾಡ್ತೀರಿ. ಇದು ಸಿದ್ದರಾಮಣ್ಣ ಅಂತ ತಿಳಿಬಾರ್ದು. ಸಿದ್ದರಾಮಣ್ಣ ಈ ಶರೀರ ಸಿದ್ದರಾಮಣ್ಣ ಹೆಸರಿಟ್ಟಲ್ಲ ಸಿದ್ದರಾಮಣ್ಣ, ಆ ಒಳಗಿರ್ತಕ್ಕಂಥ ಶರೀರ ಅಲ್ಲ ಮತ್ತು ನಾಮನೇ ಇಲ್ಲ, ನಾಮ ಇಲ್ಲ ದುರ್ಗಾ ನಿರ್ನಾಮ ಆಗಿರ್ತಕ್ಕಂಥ ನಾಮಾತೀತವಾಗಿರ್ತಕ್ಕಂಥ ಆ ಬಸವ ಗುರುವಿನ ಶಕ್ತಿಗಳೆಲ್ಲ ಹೋಗ್ತಾ ಇದೆ. ಮತ್ತೆ ಬಸವಣ್ಣನಿಂದ ಜಗತ್ತು ಬೆಳಗಲಿ ಎಂಥ ಕಾರ್ಯಕ್ರಮ ಇಟ್ಕೊಂಡು ಈ ಬೀದರ್ನಂತ ಕಲ್ಯಾಣ ನಾಡು ಎಂಥ ಬೀದರ್ನಾಡಿನಲ್ಲಿ ಎಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಿಮ್ಮೆಲ್ಲರೂ ದರ್ಶನ ಮಾಡಿಸಿರ್ತಕ್ಕಂಥ ಅಲ್ಲಮ್ಮ ಪ್ರಭುದವರು ಇಲ್ಲಿ ಬರಬೇಕಾಗ ನೋಡ್ಬೇಕಾಗಿತ್ತು. ಅಲ್ಲಮ್ಮ ಪ್ರಭು ಇಲ್ಲಿ ಬಂದು ಬಸವ ಈ ಒಂದು ಗ್ರಂಥ ಕೊಟ್ಟಾರೆ. ಆ ವಿಚಾರಗಳನ್ನು ಆಚಾರದಲ್ಲಿ ಸರ್ವದಲ್ಲಿದೆ ಅಂತಕ್ಕಂಥ ಒಂದು ಶರಣರ ಅನುಭಾವ ಸಾಹಿತ್ಯದ ಸಾರವನ್ನು ಅರಗಿಸಿಕೊಂಡು ಬಾಳಿದವರು ಬಾಳುತ್ತಿರುವವರು ಯಾರಂದ್ರೆ ವಿ ಸಿದ್ದರಾಮಣ್ಣನ ಅಪ್ಪನವರು. ಬ್ರೌನಿಂಗ್ ಎಂಬ ತತ್ವಜ್ಞಾನಿ ಹೇಳ್ತಾ ಇದ್ದಾನೆ, ಜೀವನವೆಂದರೆ ನಮ್ಮನ್ನು ನಾವು ಮತ್ತು ನಮಗೆ ದೊರೆಯುವರನ್ನು ನಿರಂತರ ಪ್ರಕಾಶಮಯ ಮಾಡುವುದು ಮತ್ತು ಜ್ಯೋತಿಯಾಗಿ ಬಾಳಿ ಬೆಳಗಿಸುವುದು ಅಂತ. ಯಾರೇ ಅನುಭವ ಮಂಟಪಕ್ಕೆ ಬರಲಿ, ಈಗಾಗಲೇ ನಮ್ಮ ಇಂಗಲಪ್ಪನವರು ಹೇಳಿದಾಗೆ ನನ್ನ ಅನುಭವ ನಾವೇ ಸಣ್ಣಾಗಿದ್ದಾಗಿನಿಂದ ನಾವು ನೋಡ್ತಾ ಇದ್ವಿ. ಅಲ್ಲಿ ಅನುಭವ ಮಂಟಪಕ್ಕೆ ಹೋಗಿದವರಿಗೆ ಹಿಡ್ಕೊಂಡು ಒಬ್ಬರು ಇರಲಿ ಇಬ್ಬರು ಇರಲಿ ಪೂರ್ಣ ಶರಣರ ಚರಿತ್ರೆಗಳನ್ನು ಅವರು ತಿಳಿಸಿ ಅವರೇನು ಒಂದು ವಚನ ಕೇಳಿಸ್ಕೊಂಡು ಅವ್ರಿಗೆ ಬರದೇ ಇದ್ರು ಹೇಳಿ ಅವರು ಅಲ್ಲಿಂದ ಕಳಿಸ್ತಾ ಇದ್ರು. ಅಂತ ಒಂದು ವ್ಯಕ್ತಿತ್ವ ಅಲ್ಲಿ ಅಪ್ಪನವರು. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಎಲ್ಲರೂ ಹೇಳಿದಾಗೆ ಅವರ ಕಂಚಿನ ಕಂಠದಿಂದ ಧ್ವಜಗೀತೆ ಏರುತ್ತಿದೆ ಹಾರುತ್ತಿದೆ ಶತಸಲಗಜವು ಮೆರೆಯುತ್ತಿದೆ. ಇಂಥ ಒಂದು ಗೀತೆ ಇವತ್ತು ನೋಡ್ರಿ ಅಪ್ಪನ ಹೇಳಿದ್ರಲ್ಲ ಅವ್ರು ಎಲ್ಲ ಮುನ್ನಡೆಸ್ಕೊಂಡು ಹೋಗ್ಬೇಕಂತ. ಈಗಾಗಲೇ ಅವ್ರದ್ದೆಲ್ಲ ತತ್ವಗಳು ಎಲ್ಲರೂ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ಮಗು ಬಂದ್ರಿ ನಮ್ಮ ಓರ್ದು ಇಲ್ಲಿ ಲಕ್ಷ್ಮೀಬಾಯಿ ಸಣ್ಣ ಮಗು 3 ವರ್ಷದ ಮಗು ಈ ಧ್ವಜಗೆಟ್ಟಿ ಇಲ್ಲಿ ಒಳ್ಳೆ ರೀತಿಯಿಂದ ಹಾಡ್ತಾ ಇದೆ ಅಂತ ಎಲ್ಲರಿಗೂ ಹಾಡುಗಳನ್ನು ಬರೆದು ಅವರು ಹಾಡುಗಳನ್ನು ಬರೆದಷ್ಟೇ ಅಲ್ಲ ಸಂಗೀತದ ಮೂಲಕ ಎಲ್ಲರಿಗೂ ತರಿಸಿದವ್ರು ಯಾರಂದ್ರೆ ನಮ್ಮ ಬಿ ಸಿದ್ದರಾಮಣ್ಣ ಅಪ್ಪನವರು. ಅಷ್ಟೇ ಅಲ್ಲ ಎಲ್ಲಿ ನೋಡಿದ್ರಲ್ಲಿ ನೀವು ನೋಡ್ಬೇಕಾರ ಬಸವ ಕಲ್ಯಾಣದವ್ರು ಹೋದ್ಮೇಲೆ ನಾನು ತಂದ್ಕೊಂಡಿದ್ರು ಏನಂದ್ರೆ ಜಯಘೋಷ ಮಾಡ್ತಿದ್ರು ಜಾತಿಯ ಭೂತ ಹೇಳಿ ಜೋರಾಗಿ ಅಪ್ಪನ ಖುಷಿ ಇದ್ರಿ. ಹಾ ಜಾತಿಯ ಭೂತ ನಾಶವಾಗಲಿ ಲಿಂಗ ತತ್ವ ಜಗಲಿ ಬೆಳಗಲಿ ಮಾನವರೆಲ್ಲರೂ ಒಂದೇ ಎಂಬ ಅರಿವು ಕೂಡಲಿ ನೋಡಿ. ನಾನು ಕೂಡ ಅವರು ಅಷ್ಟು ಘೋಷದಿಂದ ಅವ್ರು ಹೇಳ್ತಾ ಇದ್ದಾರೆ. ಇಂಥ ಒಂದು ಎಲ್ಲದರನ್ನು ಕೂಡ ಶಕ್ತಿ ಉತ್ಸಾಹ ಉಲ್ಲಾಸವನ್ನು ತುಂಬತಕ್ಕಂಥ ಒಂದು ವ್ಯಕ್ತಿತ್ವ 100 ವರ್ಷ ಕೂಡ ಇಲ್ಲಿ ಕೂತು ಇನ್ನ ಜಯಕಾರ ಮಾಡ್ತಾರೆ.